ಈಗ ಸೀದ ನಾನು ನಿಮ್ಮ ಮನೆಗೆ ಹೋಗಿ ಆ ನಿನ್ನ ಕೋಲಿ ತೆಗೆದ ನಿನ್ನ ಬೀಗಕ ನನ್ನ ಕೀಲಿ ಹತ್ತದು ಏನ ಹತ್ತಂಗಿಲ್ಲ ಹತ್ತದು ಹತ್ತಂಗಿಲ್ಲ ಅಂತ ಹೇಳಿ ಚಕ್ಕ ಮಾಡ್ಕೊಂಡ್ಬರ್ತಾನೆ. ಸುಮ್ಮನೆ ಬಿಡ ಮಗನೇ ಅಲ್ಲ ನಾನು. ಆ ನಿನ್ನ ಕೋಲಿ ತೆಗೆದ ನಿನ್ನ ಬೀಗಕ ತಟ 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 ಅಂತ ಎಣ್ಣಿನ ಹಾಕಿ ಹಾಕಿ ಇನ್ನೂ ಬದಲ ಹೊಸ ಚಾವಿನ ಆ ನಿನ್ನ ಡೆಬ್ಬೆಗ ಇಟ್ಟು ತೆಗೆದ ಬಿಡ್ತೀನಿ. ಏ ಟೈಲರ ಹೇಳಿನ ನೀನು ಇನ್ನೇ ಎಣ್ಣೆ ಬಿಟ್ಟೆ ಬೆಣ್ಣೆ ಬಿಟ್ಟೆ ಇನ್ನೊಂದು ಎಣ್ಣೆ ಬಿಟ್ಟೆ ಅಂತ ಹೇಳಿ ಹೆಂಗ್ ಬೇಕಂಗ್ ಇಟ್ಕೊಂಡು ತುರುಕಿ ತೂತಿ ಬಿತ್ತು ನನ್ನ ಸೊಸೆ ಡಬ್ಬಕ್ಕಂದ್ರೆ ಯಾರು ದೊಡ್ಡಾರೆ? ಏ ರಮ್ಮ ನೀ ಕಿಲಿ ತಗೋ ಬಾಡ, ನಮ್ ಕಿಲಿ ತಗೊಂಬ. ಸೀದಾ ಮನೆಗೆ ಹೋಗಲ್ಲ, ಮನೆಗೆ ಹೋಗಿ ಡಬ್ಬೆ ತಗೋ. ಆ ಡಬ್ಬೆ ನಮ್ಗೆ ಕೀಲಿ ಐತಿ, ತಗೋ ನನ್ನ ಕೈ ಹಾಕಿ ಕೂಡ ನಮ್ ಕೀಲಿಂದ ಅವ್ನು ಕೋಲಿ ತೆಗಲಿ ಕೋಲಿ ತೋರ್ತ. ಸ್ವಲ್ಪ ನನ್ಗೆ ದೇಸಾಯಿ ಮನೆ ಹತ್ರ ಕಿಸಿ ಶಾಸ್ತ್ರ ಐತಿ, ಅವ್ರ ಮೊಮ್ಮಗ ಹುಟ್ಟಿನಂತ ತೊಟ್ಟಕಾಗ ಅದಕ್ಕೆ ಹೆಂಗ ಇಟ್ಟದ ಕೇಳಕ್ ಕರ್ದಾರ. ನಾ ಹೇಳಿ ಬರ್ತೀನಿ, ನೀನೇನದಲ್ಲ ಹುಷಾರಾಗಿ ಕಾಲ ಕಟ್ಟಿ ಸುಮಾರು ನಾವು ಬರ್ಲ ಬಾಯ್ ಬಾ. ಹೇಳ್ರಿ ನೀನು ಎಣ್ಣೆ ಬಿಟ್ಟೆ ಇನ್ನೊಂದು ಏನೋ ಮಾಡಿದೆ ಅಂತ ತೂತು ಕಡಿಲ್ ಡಬ್ಬ ನಾಳೆ ಮಾಡಿದಂದ್ರೆ ಮಗನ ಕೋಲಿ ಅಲ್ಲ ಕೋಲಿ ದೂಸ ಕೊಡಕ್ಕೆ ನಿಂಗೆ ಇಲ್ಲ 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 ಅಲ್ಲ ಆರಾಮ. ಆ ನಿಮ್ ಮಾವ ಸಾಮಸು ನೋಡಿದ್ರೆ ಇವತ್ತು ನಾಳೆ ಪುಣೆ ಕಾರ್ಡ್ ವಯಸ್ಸಾಗ್ತಿ ಅಂತಂದ್ರೆ ಅವನು ನೀನ್ ಮದುವೆ ಆಗ್ತೀನಿ ಮದುವೆ ಆಗ್ತೀನಿ ಮದುವೆ ಆಗ್ತೀನಿ ಮದುವೆ ಆಗ್ತೀನಿ ಅಂತಲ್ಲ ಅದೇನಂತಾರಲ್ಲ ಶಾಸ್ತ್ರ, ಮುದುಕಗ ಮದಿ ಮಾಡಬಾರ್ದು ಅಡಿವಾಗ ಅಡಿಕೆ ಹೊಡಿಬಾರ್ದು ಅಂತ ಹಂಗ ಅದಿ ತಂದಿನ ಮಣ್ಣು ಪಾಲಾಗ್ತದೆ. ಇನ್ನು ಆ ಮುದುಕಿಗೆ ನಿನ್ನ ಕೊಟ್ಟು ಮದುವೆ ಮಾಡಿದ ಅಂತಂದ್ರ ಅದು ಈ ಮಂದಿ ಪಾಲಾಗ್ತದ ಅಂತ. ಅದಕ್ಕೆ ನನಗೆ ಎಲ್ಲಿ ನಿಮ್ಮ ಮಾವನಿನ ಮದುವೆ ಮಾಡ್ಕೊಂಡು ಈ ಮಂದಿ ಪಾಲ ಮಾಡ್ತಾನೋ ಅಂತ ನನಗೆ ಅಂತ ಕೇಳ್ತಾಯಿದ್ದೆ. ನೀ ಹೇಳದನ ಬರೋಬರ ಇತ್ತಂಬ, ಆದ್ರೂ ಉಪ್ಪು ಹುಳಿ ಕಾರದಿಂದ ಜನ್ಮ ಅಲ್ಲಿವರೆಗೆ ಅದು ಹೆಂಗ ಸುಮ್ಮನೆ ಇರ್ತಾ ಇದ್ದೆ ಅಂದಿ. ಏ ಹೌದಾ ನನ್ನ ರಂಬಿ, ನಿನ್ನ ರಸ ಇರುತ್ತೆ ನಾನು ಆಗಿ ಮರಿ ತುಂಬಿ ಅದನ್ನೆಲ್ಲ ನೀ ಮಾವ ಸಾಂಬ ಮಾದಾನ ಹುಂಬ ಅತ್ತಣ ಬಾರ ಹಾಲ್ಗಂಬ
ಸುಸಿಂಗ